ನಿಮ್ಮ ಮಗುವಿಗೆ ಫೀವರ್ ಇದೆಯಾ, ಆದರೆ ಕೆಮ್ಮು ನೆಗಡಿ ಇಲ್ಲ. ಪ್ಯಾರೆಂಟ್ಸ್, ಡೋಂಟ್ ಇಗ್ನೋರ್ ದಿಸ್. ತುಂಬ ಜನ ಪೇರೆಂಟ್ಸು ಇದನ್ನು ವೈರಲ್ ಫೀವರ್ ಅಂತ ಹೇಳಿ ನೆಗ್ಲೆಕ್ಟ್ ಮಾಡ್ತಾರೆ. ಬಟ್ ಮೇನ್ ಥಿಂಗ್ ಯು ಆರ್ ಮಿಸ್ಸಿಂಗ್ ಔಟ್ ಈಸ್ UTI. ಯು ಹರ್ಡ್ ಇಟ್ ರೈಟ್. ದಟ್ ಈಸ್ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್. ಇನ್ಸಿಡೆನ್ಸ್ ನೋಡೋದಾದರೆ 5 to 8% ಆಫ್ ದ ಚಿಲ್ಡ್ರನ್ಸಲ್ಲಿ ಬಾಲ್ಯದಲ್ಲಿ ಒಂದು ಸತಿನಾದ್ರೂ UTI ಆಗಿರುತ್ತೆ. ಲೆಸ್ ದೆನ್ 1 year ಆಫ್ ಏಜಲ್ಲಿ ಮೇಲ್ಸ್ ವಿಲ್ ಬಿ ಮೋರ್ ಕಾಮನ್ ದ್ಯಾನ್ ದ ಫೀಮೇಲ್ ಚಿಲ್ಡ್ರನ್ಸ್, ಆ್ಯಂಡ್ ಮೋರ್ ದ್ಯಾನ್ 1 year ಆಫ್ ಏಜಲ್ಲಿ ಫೀಮೇಲ್ಸ್ ವಿಲ್ ಬಿ ಮೋರ್ ಕಾಮನ್ ದ್ಯಾನ್ ದ ಮೇಲ್ ಚಿಲ್ಡ್ರನ್. ಕೆಲವು ಮಕ್ಕಳಿಗೆ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ, ಕೆಲವು ಮಕ್ಕಳಿಗೆ ಲಕ್ಷಣಗಳು ಕಾಣಿಸ್ಕೊಳ್ಳಲ್ಲ. ಐ ಆಮ್ ಡಾಕ್ಟರ್ ಮಾಧುರಿ, ಪೀಡಿಯಾಟ್ರಿಷಿಯನ್. ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ.